ರಾಜ್ಯದಲ್ಲಿ ದಿನೇ ದಿನೇ ಆತಂಕ ಹೆಚ್ಚಾಗ್ತಾ ಇದೆ ಏಕೆಂದ್ರೆ ಹೇಗಪ್ಪ ನಮ್ಮವರನ್ನ ಉಳಿಸಿಕೊಳ್ಳೋದು ಅನ್ನುವಂತ ಆತಂಕದ ಜೊತೆ ಜೊತೆಗೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಸಾವಿನ ಸಂಖ್ಯೆನೂ ಕೂಡ ಏರಿಕೆ ಆಗ್ತಾ ಇದೆ ಇದನ್ನೇ ಬಂಡವಾಳ ಮಾಡ್ಕೊಂಡು ಎಂತಹ ದಂಧೆಗಳು ನಡೆಯತಾ ಇದೆ ಅಂತ ನಿಮಗೂ ಕೂಡ ಚೆನ್ನಾಗಿ ಗೊತ್ತಿದೆ ಬೆಡ್ ಬ್ಲಾಕಿಂಗ್ ದಂಧೆ ಆಯ್ತು ರೆಮ್ಡಿಸಿವಿರ್ ದಂಧೆಯನ್ನ ಮಾಡ್ತಾ ಇದ್ರು ಆಕ್ಸಿಜನ್ ದಂಧೆ ಆಗ್ತಾ ಇತ್ತು ಐಸಿಯು ದಂಧೆ ಆಗ್ತಾ ಇತ್ತು ಅದರ ಜೊತೆ ಜೊತೆಗೆ ಇನ್ನೊಂದು ಬುಕ್ಕಿಂಗ್ ದಂಧೆ ಈಗ ಬುಕ್ಕಿಂಗ್ ಹಗರಣವನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ಕೊರೋನಾ ಹೆಸರಲ್ಲಿ ವಂಚಕರು ಯಾವ ಯಾವ ರೀತಿಯಾಗಿಲ್ಲ ಕಳ್ಳಾಟವನ್ನ ಆಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ ಬೆಡ್ ಕೊಡಿಸ್ತೀನಿ ಅಂತ ದುಡ್ಡನ್ನ ಇಸ್ಕೊಳ್ತಾರೆ ಅಡ್ವಾನ್ಸ್ ಅನ್ನ ಇಸ್ಕೊಳ್ತಾರೆ ಅದಾದ ಮೇಲೆ ಮಂಗಮಾಯ ಆಗಿಬಿಡ್ತಾರೆ ಸಿಗದೇ ಇಲ್ಲ ಕಾಣಿಸದೇ ಇಲ್ಲ ಸ್ವಿಚ್ ಆಫ್ ಅಡ್ವಾನ್ಸ್ ಇಸ್ಕೊಂಡಾದ ಮೇಲೆ ಯಾಮಾರಬೇಡಿ ಯಾಮಾರಕ್ಕೆ ಹೋಗಬೇಡಿ ಬಟ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೀವಿ ಏಕೆಂದ್ರೆ ಹೇಗಾದರೂ ಮಾಡಿ ಬೆಡ್ ಸಿಕ್ಕಿದ್ರೆ ಸಾಕಪ್ಪ ಐಸಿಯು ಬೆಡ್ ಸಿಕ್ಕಿದ್ರೆ ಸಾಕಪ್ಪ ಆಕ್ಸಿಜನ್ ಸಿಕ್ಕಿದ್ರೆ ಸಾಕಪ್ಪ ನಮ್ಮವರನ್ನ ಉಳಿಸಿಕೊಂಡ್ರೆ ಸಾಕು ಅವನು ಎಷ್ಟು ಹೇಳ್ತಾನೆ ಕೊಟ್ಬಿಡನ ಸಾಯಿಲಿ ಅತ್ಲಗೆ ಅನ್ನೋ ಕಾರಣಕ್ಕೆ ಅವನಿಗೆ ದುಡ್ಡು ಕೊಟ್ಬಿಡ್ತೀವಿ ಬಟ್ ಅದರಲ್ಲೂ ಕೂಡ ಯಾಮಾರಿಸ್ತಾ ಇದ್ದಾರೆ ಅದರಲ್ಲೂ ಕೂಡ ಜನರ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ ತುಂಬಾ ಜನ ದುಡ್ಡು ಸೇರಿದ ಬಳಿಕ ನಂಬರನ್ನ ಸ್ವಿಚ್ ಆಫ್ ಮಾಡ್ತಾರೆ ಸೋಂಕಿತರ ಸಂಬಂಧಿಕರು ಗೆಳೆಯರಿಗೆ ವಂಚನೆಯನ್ನ ಸಾಕಷ್ಟು ಜನ ಮಾಡ್ತಾ ಇರುವಂತದ್ದು ಸುಮಾರು 50 ಕ್ಕೂ ಹೆಚ್ಚು ಜನರಿಗೆ ಇಲ್ಲೊಬ್ಬ ವಂಚಿಸಿದಾನೆ ಇವನ ಹಿಂದೆನೂ ಕೂಡ ಒಂದು ದೊಡ್ಡ ಜಾಲ ಇದೆ ಅನ್ನೋ ಗೊತ್ತಿಲ್ಲ ಬಟ್ ಪೊಲೀಸರು ಈ ಬುಕ್ಕಿಂಗ್ ಮಾಡುವಂತ ಸಂದರ್ಭದಲ್ಲಿ ವಂಚನೆ ಮಾಡ್ತಾ ಇದ್ದಂತ ಮಂಜು ಎಂಬಾತನನ್ನ ಬಂಧಿಸಿದ್ದಾರೆ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಎಂತೆಂತ ಕಂತ್ರಿಗಳೆಲ್ಲ ಇರ್ತಾರೆ ಇಂತಹ ಸಂದರ್ಭದಲ್ಲೂ ಅನ್ನೋದಕ್ಕೆ ಈತ ಒಬ್ಬ ಬೆಸ್ಟ್ ಎಕ್ಸಾಂಪಲ್ Hello, Mr. Harsha. So, you know, this is to let you know about an incident that took place. Probably not an incident, should I say, a fraud that's happening in Bangalore. So, you know, while I was trying to find a bed for my grandmother, whose saturation went as low as 60, 50 and her pulse was at 48, I did try reaching out to many hospitals in Bangalore inquiring for an ICU bed, you know. And I did give it a try, but considering the current situation there, it took me more than 6 hours just to arrange for oxygen. And, you know, I wasn't able to get a bed because we couldn't get the COVID test done. It being late in the night, the guys informed us that the test had to be done the very next day, only after which a bed would be allocated. So, you know, at 4:30 in the morning, I got a call from one Mr. Manju, who told me that, sir, I'm from Vaidehi Hospital and I've got your contact number. I got to know that you are looking out for a bed. And I'm like, I just questioned him, dude, where did you get my contact number from? Because I hadn't shared the details with anyone else except the guys on BBMP and probably a few friends of mine. So I'm not pretty sure how did he get my contact number. But then he told me, sir, I'm from Vaidehi Hospital. If you just pay me an advance of 2,000 rupees, your bed would be allocated for the very next day. So, you know, I thought, yeah, it's worth giving a shot. And I asked him for his ID card, but then he refrained and did not provide me the ID card. But he assured me that a bed would be allocated. So considering the situation, I was like, it isn't a harm, like giving him just 2,000 rupees for me to get a bed, you know. So I told him, dude, it's okay. But since I was suspecting him, I asked him for his bank account details so that we can at least track him down in case, you know, he does something wrong. So then I paid him the amount and then he told me, you can call me at 10 o'clock the very next day and the bed would be allocated. So this happened, and since I help people arrange bed all over India, so you know, I shared his contact with a few other friends who had contacted him for getting a bed there. But then, you know, it so happened that every time that he asked someone to call him, he did not answer the calls. ಇದರೊಳಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ಎಸ್ ಹರ್ಷ, ನೋಡ್ತಾ ಇದ್ವಿ ಯಾವ ಯಾವ ದಂಧೆ ನಡೀತಾ ಇದೆ ಈ ಕೊರೋನಾದ ಟೈಮಲ್ಲಿ, ಯಾವುದು ಕೂಡ ನಿಂತಿಲ್ಲ, ಅವ್ಯಾಹತವಾಗಿ ನಡೀತಾನೆ ಇದೆ. ನಾವು ಈಗ ಆಲ್ರೆಡಿ ನೋಡಿದ್ವಿ ರೆಮ್ಡಿಸಿವಿರ್ ಆ ಒಂದು ಔಷಧಿಗೋಸ್ಕರ ಯಾವ ರೀತಿಯಾಗಿ ದಂಧೆ ನಡೀತಾ ಇತ್ತು,
ಐಸಿಯು ಬೆಡ್ಗೋಸ್ಕರ, ಆಕ್ಸಿಜನ್ಗೋಸ್ಕರ, ಮತ್ತು ಒಂದ್ ಕಡೆ ಬೆಡ್ ಬ್ಲಾಕಿಂಗ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಒಂದು ವಿಚಾರದಲ್ಲೂ ಕೂಡ ದಂಧೆಗಳು ನಡೀತಾನೆ ಇದೆ, ಕಂಟಿನ್ಯೂ ಆಗ್ತಾನೆ ಇದೆ. ಯಾವಾಗ ಬ್ರೇಕ್ ಬೀಳುತ್ತಪ್ಪ ಅಂತ ಅಂದ್ಕೊಳ್ತಾ ಇರುವಂತ ಸಂದರ್ಭದಲ್ಲಿ ಜನರ ಭಾವನೆಗಳ ಜೊತೆ ಆಟ ಆಡ್ತಾನೆ ಇದಾರಲ್ಲ ಅಂತ. ಒಟ್ನಲ್ಲಿ ದುಡ್ಡು ಪೀಕ್ ಬೇಕು. ಇಂಥ ಕಂತ್ರಿಗಳು ಇನ್ನೂ ಕೂಡ ಎಷ್ಟು ಜನರ ಜೊತೆ ಆಟ ಆಡ್ತಾರೆ ಏನೋ ಗೊತ್ತಿಲ್ಲ. ಇನ್ನು ಅಂದ್ರೆ ಇಲ್ಲಿ ಪ್ರಶ್ನೆ ಮಾಡೋದು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದು ಪೃಥ್ವಿ. ಯಾಕೆ ಅಂತಂದ್ರೆ ಈಗ ವಾಟ್ಸ್ಆಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಈ ರೀತಿಯಾದಂತಹ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಂಟ್ಯಾಕ್ಟ್ ದಿಸ್ ನಂಬರ್ ಫಾರ್ ಆಕ್ಸಿಜನ್ ಸಿಲಿಂಡರ್ಸ್, ಕಾಂಟ್ಯಾಕ್ಟ್ ದಿಸ್ ನಂಬರ್ ಫಾರ್ ವೆಂಟಿಲೇಟರ್ಸ್, ಐಸಿಯು ಬೆಡ್ಸ್, ರೆಮ್ಡಿಸಿವಿರ್, ಈ ರೀತಿಯಾದಂತಹ ಫಾರ್ವರ್ಡ್ ಸುಮಾರು ಪೋಸ್ಟ್ಗಳು, ಡೈಲಿ ನೂರಾರು ಪೋಸ್ಟ್ಗಳು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಾವು ಸಹ ನೋಡ್ಬೋದು. ಆವಾಗ ಏನಾಗುತ್ತೆ ಅಂತಂದ್ರೆ, ಏನಾದ್ರೂ ಸಿಗ್ಬೋದೇನೋ ನಮ್ಗೆ, ಬೆಡ್ ಸಿಗ್ಬೋದೇನೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಅಥವಾ ರೆಮ್ಡಿಸಿವಿರ್ ಔಷಧಿ ಸಿಗ್ಬೋದೇನೋ ನಾವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅಂತ ಅಂದ್ಬಿಟ್ಟು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಅದರಲ್ಲಿ ಕೆಲವರು ನಿಜವಾಗ್ಲೂ ಸಹ ಸಹಾಯ ಮಾಡುವಂತವ್ರು ಇರ್ತಾರೆ, ಹಣ ಪಡೆದು ಅವ್ರಿಗೆ ಒಂದು ಸರ್ವಿಸ್ ಕೊಡುವಂತವ್ರು ಇರ್ತಾರೆ. ಆದ್ರೆ ಈ ರೀತಿಯಾಗಿ ಹರಿದಾಗ್ತಿರುವಂತ ಬಹುತೇಕ ನಂಬರ್ಗಳು ಫೇಕ್ ನಂಬರ್ಸ್. ಫೇಕ್ ಅಂತ ಅಂದ್ರೆ ಮೋಸ ಮಾಡುವಂತವರ ವಂಚಕರ ನಂಬರ್ಸ್. ಈ ಮಂಜು ಏನಿದ್ದಾನೆ, ಆ ಮಂಜು ಸಹ ಅದೇ ಕೆಲಸನ ಮಾಡ್ತಾ ಇದ್ದಿದ್ದು. ಈಗ ವಾಟ್ಸ್ಆಪ್ ಗ್ರೂಪ್ ಗಳಲ್ಲಿ ಇವರಿಗೆ ಬೆಡ್ ಬೇಕಾಗಿದೆ, ಇವರ ಆಕ್ಸಿಜನ್ ಲೆವೆಲ್, ಸ್ಯಾಚುರೇಷನ್ ಲೆವೆಲ್ ಕಮ್ಮಿ ಆಗ್ತಾ ಇದೆ, ಇವರಿಗೆ ಆದಷ್ಟು ಬೇಗ ಬೆಡ್ ಕೊಡ್ಸಿ ಅಂತ ಯಾರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಬಂತು ಅಂದ್ರೆ, ಈತನೇ ಅವ್ರನ್ನ ಖುದ್ದಾಗಿ ಸಂಪರ್ಕ ಮಾಡ್ತಾನೆ. ನಾಳೆ 11 ಗಂಟೆಗೆ 12 ಗಂಟೆಗೆ ನಿಮ್ಗೆ ಬೆಡ್ ಕೊಡಿಸ್ತೀನಿ, ಆದ್ರೆ ಅಡ್ವಾನ್ಸ್ ಕೊಡ್ಬೇಕು ಅಂತ ಅಂದ್ಬಿಟ್ಟು. ಅಡ್ವಾನ್ಸ್ ಎಷ್ಟು? 2,000 ರೂಪಾಯಿಂದ 12,000 ರೂಪಾಯಿವರೆಗೂ ಸಹ. 12,000 ರೂಪಾಯಿವರೆಗೂ ಅಡ್ವಾನ್ಸ್ ನ ತಗೊಂಡ ಬಳಿಕ ಇವತ್ತಲ್ಲ ಹೇಳಿದ್ದು ನಾಳೆ ಅಂತ, ಮತ್ತೆ ನಾಳೆ ಸಂಪರ್ಕ ಮಾಡಿದ್ರೆ ನಾನು ಇವತ್ತಲ್ಲ ಹೇಳಿದ್ದು ನಾಳೆ ಅಂತ, ಈ ರೀತಿಯಾಗಿ 2 ದಿನ ಆಟ ಆಡಿಸಿ 3ನೇ ದಿನಕ್ಕೆ ಆ ನಂಬರ್ ಸ್ವಿಚ್ ಆಫ್ ಮಾಡ್ಕೊಂತಾನೆ. ಈ ರೀತಿ ಕೇವಲ ಒಬ್ರಿಗೆ ಇಬ್ಬರಿಗೆ ಅಲ್ಲ, ಸುಮಾರು 50ಕ್ಕಿಂತ ಹೆಚ್ಚು ಮಂದಿಗೆ ಈ ರೀತಿ ಮೋಸ ಮಾಡಿರುವಂತದ್ದು. ಖುದ್ದಾಗಿ ನಾನೇ ಹೈದರಾಬಾದ್ ನಲ್ಲಿರುವಂತ ವರುಣ್ ಎಂಬುವರನ್ನ ಸಂಪರ್ಕ ಮಾಡಿದ್ದೆ, ಈ ಕುರಿತು ಮಾತನಾಡಿದ್ದೆ. ಅವ್ರು ಹೇಳಿದ್ದೇನಂತಂದ್ರೆ, ಅವ್ರ ಅಜ್ಜಿ ಬಂದು ಬೆಂಗಳೂರಿನಲ್ಲಿರುವಂತದ್ದು, ಅಜ್ಜಿಗೆ ಒಂದು ಅನಾರೋಗ್ಯ ಕಾಡ್ತಾ ಇತ್ತು, ಆಕ್ಸಿಜನ್ ಲೆವೆಲ್ ಬಿಲೋ 80ಕ್ಕಿಂತ. ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟು ಪೊಲೀಸರನ್ನಾದ್ರೂ ಈತನನ್ನ ಬಂಧಿಸುವಂತ ಕೆಲಸ ಮಾಡಿದಾರ? ಇನ್ನು ಏನಂದ್ರೆ, ಈಗ ತಮ್ಮ ಸಂಬಂಧಿಕರು, ತಮ್ಮ ಗೆಳೆಯರು, ಅಥವಾ ನಮ್ಮ ಜೀವನ ಉಳಿಸ್ಕೋಬೇಕು, ಜೀವ ಉಳಿಸ್ಕೋಬೇಕು ಅಂತ ಹೋರಾಡ್ತಿರ್ಬೇಕಾಗಿದ್ರೆ ಈ ರೀತಿ ಸಂಪರ್ಕ ಮಾಡಿ ಮೋಸ ಮಾಡಿರೋದು. ಆ ಕ್ಷಣಕ್ಕೆ 2 ದಿನ 3 ದಿನ ವೇಟ್ ಮಾಡಿದ್ದಾರೆ, ಅವ್ರಿಗೆ ಈ ಮಂಜುಯಿಂದ ಏನು ಸಹಾಯ ಆಗದಲೇ ಇರೋ ಕಾರಣ ಬೇರೆ ಬೇರೆ ರೀತಿಯ ಅಂತ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ, ಅಥವಾ ಅವ್ರ ಸಂಬಂಧಿಕರೇ ತೀರೋಗಿರುವಂತ ಘಟನೆಗಳು ನಡೆದಿದ್ದಾವೆ. ಆದ್ರೆ ಈತನ ವಿರುದ್ಧ ಯಾವುದೇ ರೀತಿ ಅಂತ ಇನ್ನು ಫಾರ್ಮಲ್ ಕಂಪ್ಲೇಂಟ್ ಗಳಾಗಿಲ್ಲ. ಏನಕ್ಕೆ ಅಂತಂದ್ರೆ, 2,000 ರಿಂದ 8,000 ರೂಪಾಯಿಗೆಲ್ಲ ಏನ್ ಕಂಪ ಕಂಪ್ಲೇಂಟ್ ಕೊಡ್ಬೇಕು ಅನ್ನೋದು, ಯಾಕಪ್ಪ ಪೊಲೀಸ್ ಸ್ಟೇಷನ್ ಈ ಟೈಮ್ ಅಲ್ಲೆಲ್ಲ ಓಡಾಡೋದು ಅನ್ನೋ ಒಂದು ರೀತಿಯಲ್ಲಾಗಿರ್ಬೋದು. ಮತ್ತೆ ಕೇವಲ ಹೈದರಾಬಾದ್ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಪುಣೆ, ಅಲ್ಲಿರೋರು ಸಹ ಇದರಿಂದ ವಂಚನೆಗಳಾಗಿದ್ದಾರೆ. ಅದೇ ರೀತಿಯಾಗಿ ಅಮೆರಿಕಾದಲ್ಲಿರುವಂತಹ ವೀರಣ್ಣ ಮತ್ತು ಜ್ಯೋತ್ನಾ ಪ್ರಸಾದ್ ಅವರ ಹತ್ರ ಖುದ್ದಾಗಿ ನಾನೇ ಮಾತಾಡಿದೆ, ಅವ್ರಿಗೂ ಸಹ ಈ ರೀತಿಯಾದಂತ ಒಂದು ವಂಚನೆ ಮಾಡಿರುವಂತದ್ದು. ಈಗ ಆತ ಮಂಜು ಏನಂತ ಅಂದ್ರೆ, ಆತನ ನಂಬರ್ ಈಗಾಗಲೇ ಹಲವಾರು ಕಡೆ ಹರಿದಾಡ್ತಾ ಇದೆ, ಹಲವಾರು ಫೇಸ್ಬುಕ್ ಪೋಸ್ಟ್ ಗಳಾಗಿರ್ಬೋದು, ಹಾಗೆ ವಾಟ್ಸ್ಆಪ್ ಅಲ್ಲಿ ಏನಂತಂದ್ರೆ, ನಮ್ಗೆ ಬರುವಂತ ಇನ್ಫಾರ್ಮೇಶನ್ ನಾವು ಯಾರು ಕ್ರಾಸ್ ಚೆಕ್ ಮಾಡಕ್ ಹೋಗೋದಿಲ್ಲ, ಫಾರ್ವರ್ಡ್ ಮಾಡ್ಬಿಡ್ತೀವಿ. ಅದರಿಂದ ಯಾರ್ಯಾರು ಮೋಸಕ್ಕೆ ಒಳಗಾಗ್ತಾ ಇರುವಂತದ್ದು ಪೃಥ್ವಿ. ಸೊ ಓಕೆ, ಥ್ಯಾಂಕ್ ಯು ಹರ್ಷ, ನಿಮ್ಮೆಲ್ಲ ಡೀಟೇಲ್ಸ್ ಗಾಗಿ. ಹುಬ್ಬಳ್ಳಿ